ರಾಧಾ, ನಮ್ಮ ಅಣ್ಣ ಶಿವಣ್ಣನನ್ನು ಮಾಡಿದ ತಪ್ಪನ್ನು ಮನ್ನಿಸಿಕೊಂಡು ಬಿಡಬೇಕಾಗಿತ್ತು. ದುಡುಕಿ ಕೆಡುಕು ಮಾಡಿದೆಯಾ ಅಂತ ನನಗೀಗ ಅರ್ಥವಾಗುತ್ತದೆ. ಅವನು ಇದೊಂದು ಮಾಡಿದ ತಪ್ಪನ್ನು ಮುನ್ನಿಸಿಕೊಂಡು ಬಿಡಬೇಕಾಗಿತ್ತು. ಅಲ್ಲ, ನಿಮ್ಮಣ್ಣ ಮಾಡಿದ ತಪ್ಪಿಗೆ ನೀವು ಯಾಕೆ ಇಷ್ಟು ಮರಗ್ತಾ ಇದ್ದೀರಾ? ಅವರು ಮಾಡಿದ ತಪ್ಪನ್ನು ನಾವು ತಿದ್ದದೆ ಹಾಗೆ ಬಿಟ್ಬಿಟ್ಟಿದ್ರಿ ಮುಂದಿದೆಂತ ಅನಾಹುತ ಗೀಡ್ ಮಾಡ್ತಿದ್ರು ಯಾರಿಗ್ ಗೊತ್ತು? ಅಲ್ಲ, ಕೊನೆಗೂ ನಿಮ್ಮ ದೃಷ್ಟಿಯಲ್ಲಿ ನಾನೇ ಕೆಟ್ಟವಳಾಗಿ ಕಣ್ಣಿ? ಇಲ್ಲ ರಾಧಾ, ಇದರಲ್ಲಿ ತೊಂದರೆ ಏನು ಬಂತು? ಅಣ್ಣ ತಮ್ಮರ ಮಧ್ಯದಲ್ಲಿ ಮಮತೆಯ ಗೋಡಿ ಕುಸಿದು ಬಿದ್ದಾಗ ಮತ್ತೆ ಆ ಗೋಡಿ ಕಟ್ಟಲು ಬಲು ಕಷ್ಟ. ಆದರೆ ನನ್ನ ಅಣ್ಣ ಅಂಥವನಲ್ಲ. ಅಂತೇಕೋ ಅವನ ತಲೆಯಲ್ಲಿ ಅಂಥ ದುರ್ವಿಚಾರ ಲಭಿಸಿತ್ತು ನನಗೊಂದು ತಿಳಿಯದು. ಒಂದು ರೀತಿ ತಿಳಿದು ನೋಡಿದರೆ ಇದೊಂದು ಮಾಯಾ ಜಗತ್ತು ಅಲ್ಲವೇ ರಾಧಾ? ಅಲ್ಲ, ನಿಮ್ಮ ತಲೆಯಲ್ಲಿ ಸ್ವಲ್ಪನಾದ್ರೂ ಬುದ್ಧಿದೆಯಾ? ಮಾಯಾ ಜಗತ್ತು ಅಂತೀರಾ, ಮತ್ತೆ ನಿಮ್ಮಣ್ಣ ಮಾಡಿದ ಮೋಸವನ್ನು ನೆನೆಸ್ಕೊಂಡು ಮರಗ್ತೀರಾ? ಏನೋ ಮನಸ್ಸಿನ ಮೇಗೆ ಪರಿಣಾಮ, ಅದನ್ನು ಮರೆಯುವುದಕ್ಕೆ ಹಾಗೆ ಮಾತನಾಡಿದೆ. ಯಾಕೋ ನಿಮ್ಮ ಮುಖದಲ್ಲಿ ಚೈತನ್ಯವೇ ಕಾಣ್ತಾ ಇಲ್ಲ. ಯಾವಾಗಲೂ ರಸಿಕತೆಯೊಂದಿಗೆ ಓಲಾಡ್ತಿದ್ದ ನೀವು ಇವತ್ತು ಯಾಕೋ ಮೌನವಾಗಿ ಬಿಟ್ಟಿದ್ದೀರಲ್ಲ? ರಾಧಾ, ಈ ಮನಸ್ಸೆಂಬ ಬಳ್ಳಿಯಲ್ಲಿ ಬಿಟ್ಟ ಕಾಯಿ ಒಂದು ಬಲಿತು ಒಂದು ಕೊಳೆತು ಹೋದರೆ ಆ ನೀರು ಹಾಕಿ ಸಲಿಯುವ ಮಾಲಕನಿಗೇನು ಗೊತ್ತು ಆಗಬೇಕು ಆ ಬಳ್ಳಿಯೇನು? ಕೊಳೆತ ಕಾಯಿ ಕೆತ್ತಿ ನೆಲಕ್ಕೊಗೆದರೆ ಆ ಬಳ್ಳಿ ಅಳುತ್ತಿತ್ತು. ನೀನು ಕೂಡ ಉಳಿದ ಕಾಯಿಯಂತೆ ಬಲಿತುಕೊಂಡಿದ್ದರೆ ಬಲ್ಲವರು ನಿನ್ನನ್ನು ಕೊಂಡುಕೊಳ್ಳುತ್ತಿದ್ದರೆಂದು ವಿಚಾರ. ಎಂಥ ಅರ್ಥಗರ್ಭಿತವಾದ ಮಾತು! ಆ ನಿಮ್ಮ ಮನಸ್ಸೆಂಬ ಮಂದಿರದಲ್ಲಿ ಅದ್ಯಾವ ಮೂರ್ತಿ ನಿರ್ಮಾಣವಾಗಿದೆಯೋ ಏನೋ, ಆದ್ರೆ ಈ ನಿಮ್ಮ ಮಂಕಾದ ಮನಕ್ಕೆ ನಾನು ಆನಂದವನದ ಕೋಗಿಲೆಯಾಗಿ ಕುಡಿದು ನಿಮ್ಮ ತಣಿಸಬೇಕು ಏನು? ರಾಧಾ, ಅದು ಅಲ್ಲಿ ನೋಡು, ಮುಗಿಲೆತ್ತರ ಬೆಳೆದು ಮುಗಿಲಿಗೆ ಬಾ ಎಂದು ಸ್ವಾಗತ ಬಯಸುವ ತೆಂಗು, ಮಾವಿನ ತೋಪು, ಗಿಡ ಮರಗಳಡಿಯತ್ತಿರ ಬೆಳೆದು ನಿಂತ ಹಚ್ಚು ಹಸಿರಿನ ಹುಲ್ಲು, ಅವುಗಳಿಗೆ ಹಿಂಪಾಗಿ ಸಂಗೀತ ನೀಡುವ ಹಕ್ಕಿ, ಗಿಳಿ ಕೋಗಿಲೆಗಳ ಮಧುರಗಾನ. ಇಂಥ ಬೃಂದಾವನದಲ್ಲಿ ಎಂಥ ಕಷ್ಟವಿದ್ದರೂ ಪ್ರಿಯತಮನಪ್ಪಿ ಆನಂದಿಸಬೇಕೆನ್ನಿಸುತ್ತದೆ ಅಲ್ಲವೇ ರಾಧಾ? ಅದೆಂಥ ಸಾಹಿತ್ಯ ನಿಮ್ಮ ಬಾಯಿಂದ! ಅದೆಷ್ಟು ಅಚ್ಚುಕಟ್ಟಾಗಿ ಬರ್ತಾ ಇದೆ. ಅದು ಅಲ್ಲಿ ನೋಡಿ, ಅವೆರಡು ಪಕ್ಷಿಗಳು ಆ ಕೊಂಬೆಯ ಮೇಲೆ ಒಂದಕ್ಕೊಂದು ಪ್ರೀತಿಯಿಂದ ಅದೆಷ್ಟು ಮುತ್ತಿಕ್ಕಿತಿವೆ. ಅಲ್ಲ, ಪ್ರೀತಿ ಎಂಬ ಎರಡಕ್ಷರದ ಅರ್ಥ ಎಲ್ಲ ಪ್ರಾಣಿಗಳಲ್ಲಿಯೂ ಅಡಗಿರುತ್ತೆ ಅಲ್ಲವೇ? ನಿಜ ರಾಧಾ ನಿನ್ನ ಮಾತು. ಈ ಪ್ರೇಮವೆಂಬ ಪಂಜರದಲ್ಲಿ ಬಂಧನವಾದ ಮಾನವ ಪ್ರಾಣಿಗಳನ್ನು, ಪ್ರೇಮದ ನೋವು ನಲಿವಿನ ಅನುಭವಗಳನ್ನು ಒಬ್ಬೊಬ್ಬರು ಒಂದೊಂದು ರೀತಿ ಮರೆಯುತ್ತಾರೆ. ಆದರೆ ಪ್ರೀತಿ ಕಾಮಕ್ಕಾಗಿ ನಿಂತಾಗ ಎಂಥ ಕಲ್ಲು ಹೃದಯ ಇದ್ದರೂ ಕೂಡ ಕರಿಗೆ ನೀರಾಗಿ ಹರಿಯಲೇಬೇಕು ರಾಧಾ. ಈ ಪ್ರೀತಿ ಎಷ್ಟು ಅರ್ಥ ಮಾಡಿಕೊಂಡು ತಿಳಿಯೋದಿಲ್ಲ. ಮತ್ತೊಮ್ಮೆ ನಾವು ಹುಟ್ಟಿ ಜನಿಸಿದರೂ ಸಹಿತ ಈ ಪ್ರೀತಿಯ ಅರ್ಥ ನಮಗೆ ತಿಳಿಯೋದಿಲ್ಲ. ಅಲ್ಲ, ಇದನ್ನ ಅರಿತವರಿಗೆ ಪ್ರೀತಿ ಎನ್ನೋದು ಏನನ್ನೋದು ಗೊತ್ತು ಅಲ್ಲವೇ? ರಾಧಾ, ನಿನ್ನ ಮಾತು ನಿಜ. ಈ ಪ್ರೀತಿ ಎಂಬ ಬಲೆಯಲ್ಲಿ ಸಿಕ್ಕಿಕೊಂಡ ಮನೆಯನ್ನು ಮರೆತು ಮೈ ಮರೆಯಬೇಕಾಗುತ್ತದೆ. ಇವನಲ್ಲಿ ಎಂಥ ನೋಟದಿಂದ ಸೃಷ್ಟಿಸಿದ್ದಾನೋ ಆ ಸೃಷ್ಟಿಕರ್ತ. ಈ ನಮ್ಮ ಕನ್ನಡ ನಾಡಿನಲ್ಲಿ ಈ ಸುಂದರ ನೋಟ ನೋಡುವುದಕ್ಕಾಗಿ ಈ ಮನುಷ್ಯ ಜನ್ಮ ಎಷ್ಟು ಪುಣ್ಯ ಮಾಡಿರಬೇಕು. ಹೌದು ರಾಧಾ, ಈ ಕನ್ನಡ ನಾಡಿನ ನೋಟವನ್ನು ನೋಡಿದಕ್ಕೆ ನಿಜಕ್ಕೂ ಜನ್ಮ ಸಾರ್ಥಕ. ಅದಕ್ಕಾಗಿ ಆ ಕವಿ ತನ್ನ ಕಲ್ಪನೆಯಲ್ಲಿ ಹೇಳುತ್ತಾನೆ, ಪುನರ್ಜನ್ಮದಲ್ಲಿ ಆದರೂ ಈ ಕನ್ನಡ ನಾಡಿನ ಕಂದನನ್ನಾಗಿ ಸೃಷ್ಟಿಸುವಂತ. ನೀವೊಬ್ರು ಕವಿಯಾಗಿದ್ರೆ ನಾನು ಪ್ರೇಕ್ಷಕಿಯಾಗಿ ನೋಡುತ್ತಾ ಮೈಮರಿತಾ ಪ್ರೇಕ್ಷಕರ ಅಪೇಕ್ಷೆ ಮೇರೆಗೆ ಪಾತ್ರ ವಹಿಸುವ ಒಕ್ಕೂಟ ಆ ಸೃಷ್ಟಿಕರ್ತನ ಸೊತ್ತಲ್ಲವೇ? ಅವನೆಂಥ ಕತೆ ನಿರ್ಮಿಸಿದರೂ ಅದರಲ್ಲಿ ಅನುಭವಿಸಿ ಪಾರಾಗಲೇಬೇಕು. ದೈವ ಬಲ ಎಂಬುದು ಮನುಷ್ಯನ ಬೆನ್ನೆಲುಬು ಇದ್ದ ಹಾಗೆ. ಬಾರಾದ ಹಾಯಾಗಿ ಹಾಡಿ ತಳಿಸಿ. ಚಂದ್ರಿಕೆ ಸನಿಹಕ್ಕೆ ಪೂರ್ಣ ಚಂದ್ರಿಕೆ ಭಾವನ ಸನಿಹಕ್ಕೆ ಸಿಂಹಮುಖ ಜಾಲಿಗೆ ಸಿಹಿ ಕಾಣಿಕೆ.
ಸನಿಹಕ್ಕೆ ಪೂರ್ಣ ಚಂದ್ರಿಕೆ ಬಾಲನ್ನ ಸನಿಹಕ್ಕೆ ಜೀವನ